ಸಲ್ಫೇಟ್ ನೀಲಿ ಬಣ್ಣದಲ್ಲಿ ಯಾಕೆ ಸರ್ ಇದೆ? ತಾಮ್ರದ ಸಲ್ಫೇಟ್ ನೀಲಿ ಬಣ್ಣದಲ್ಲಿ ಇರದ ಕಾರಣ ಅದರಲ್ಲಿರುವಂತಹ ನೀರಿನ ಅಂಶ CuSO4.5H2O. ಇದು ತಾಮ್ರದ ಸಲ್ಫೇಟಿನ ಸೂತ್ರ. ಅಂದರೆ ಇದರಲ್ಲಿ 5 ಅಣು ನೀರು ಇದೆ ಅಂತ ಅರ್ಥ. ನೀರಿದೆ ಅನ್ನೋದನ್ನು ನಾವು ಒಂದು ಸರಳ ಪ್ರಯೋಗದ ಮೂಲಕ ತಿಳ್ಕೊಳ್ಳೋಣ. ಅದಕ್ಕೆ ನಾನು ಇದನ್ನು ಕಾಯಿಸ್ತಾ ಇದ್ದೀನಿ. ಕಾಯಿಸ್ತಾ ಇದ್ದಾಗ ಗೊತ್ತಾಗುತ್ತೆ, ನೀರಿನ ಅಂಶ ಇದ್ದರೆ ನೀರಿನ ಅಂಶ ಏನಾಗುತ್ತೆ, ಮೇಲಕ್ಕೆ ಬರುತ್ತೆ, ಮೇಲೆ ನೀರಿನ ಹನಿಗಳು ಸಂಗ್ರಹ ಆಗೋದನ್ನು ಗಮನಿಸ್ಬೋದು. ಹಾಗೆಯೇ ತಾಮ್ರ ಸಲ್ಫೇಟಿನ ಬಣ್ಣ ಬಿಳಿಯಾಗ್ತಾ ಇರೋದನ್ನು ಗಮನಿಸ್ಬೋದು. ನೀರಿನ ಅಂಶ ಹೊರಟೋಗ್ತಾ ಇದೆ. ಮೇಲ್ಭಾಗದಲ್ಲಿ ನೀರು ಸಂಗ್ರಹ ಆಗ್ತಾ ಇರೋದು ಕೂಡ ಗೋಚರಿಸ್ತಾ ಇದೆ. ಈಗ ಅದರ ಪೂರ್ತಿ ಬಣ್ಣ ಬೆಳ್ಳಗಾಗ್ತಾ ಇದೆ. ನೀಲಿ ಬಣ್ಣ ಹೊರಟೋಯ್ತಲ್ವಾ? ಈಗ ಇದಕ್ಕೆ ಮತ್ತೆ ನಾನು ನೀರನ್ನು ಸೇರಿಸಿದರೆ ಅದರ ಬಣ್ಣ ನೀಲಿ ಆಗುತ್ತೆ. ಇದು ವಾಟರ್ ಆಫ್ ಕ್ರಿಸ್ಟಲೈಸೇಷನ್, ಸ್ಫಟಿಕೀಕರಣ ಜಲ. ಈಗ ಪೂರ್ತಿ ಬಣ್ಣ ಬಿಳಿಯಾಗಿದೆ ಅಲ್ವಾ. ಈಗ ನೀರಿನ ಹನಿಗಳನ್ನು ಸೇರಿಸಿ ನೋಡೋಣ. ಮತ್ತೆ ನೀಲಿ ಆಗ್ತಾ ಇದೆಯಾ? ಹಾಂ ಸರ್. ಅಂದರೆ ಇದರಲ್ಲಿ ನೀಲಿ ಬಣ್ಣ ನೀರಿನ ಅಣುಗಳಿಂದಾಗಿ ಉಂಟಾಗಿದೆ ಅನ್ನೋದು ಇದರಲ್ಲಿ ಗೊತ್ತಾಗುತ್ತೆ. ಅದೇ ರೀತಿ ಫೆರಸಲ್ಫೇಟ್, ಮೆಗ್ನೀಷಿಯಂ ಸಲ್ಫೇಟ್, ಜಿಪ್ಸಮ್ ಮೊದಲಾದ ರಾಸಾಯನಿಕ ವಸ್ತುಗಳು ತಮ್ಮಲ್ಲಿ ಸ್ಫಟಿಕೀಕರಣ ಜಲವನ್ನು ಹೊಂದಿದ್ದಾವೆ. ಮೆಗ್ನೀಷಿಯಂ ಸಲ್ಫೇಟ್ ಹೆಪ್ಟಾಹೈಡ್ರೇಟ್ ಅಂತ ಕರಿತೀವಿ, MgSO4 7H2O. ಅದೇ ರೀತಿಯಾಗಿ ವಾಷಿಂಗ್ ಸೋಡಾ Na2CO3 10H2O. ಹಾಗೆಯೇ ಫೆರಸಲ್ಫೇಟ್ ಹೆಪ್ಟಾಹೈಡ್ರೇಟ್ FeSO4 7H2O. ಈ ರೀತಿಯಾಗಿ ಅನೇಕ ರಾಸಾಯನಿಕ ವಸ್ತುಗಳು ತಮ್ಮಲ್ಲಿ ಸ್ಫಟಿಕೀಕರಣ ಜಲವನ್ನು ಹೊಂದಿವೆ.